ನೋಡಿ, ಇದು ಮೂಗಿನ ನೇರ ನಡು ಬೈತಲೆ, ಇಲ್ಲಿಂದ ಇಲ್ಲಿ ತನಕ ಅಲ್ವಾ. ಇಲ್ಲಿಂದ ಶುರು ಮಾಡಿಕೊಂಡು ಹೀಗೆ ಬಂದಾಗ ಇದು ನಡು ನೆತ್ತಿ ಸಿಗುತ್ತೆ ಅಲ್ವಾ. ಇದು ನಡು ನೆತ್ತಿ. ನಡು ನೆತ್ತಿಯಿಂದ ಹಿಂಭಾಗ ಅಂದರೆ ಇಷ್ಟು ದೊಡ್ಡ ಜಾಗದಲ್ಲಿ 2 ಇಂಚು ಅಗಲದಷ್ಟು ಜಾಗದಲ್ಲಿ ಹೀಗೆ ಸುತ್ತಲೂ ಹೀಗೆ 2 ಇಂಚು ಅಗಲದಷ್ಟು ಜಾಗದಲ್ಲಿ ಹೀಗೆ ಹಿಂಬದಿ ಇಲ್ಲಿಂದ ಹೀಗೆ ಸೈಡ್ ಹೀಗೆ ಹಿಂಬದಿ ಇಷ್ಟು ಜಾಗಕ್ಕೆ ನಾವು ಡೀಪಾಗಿ ಅಲ್ಲಲ್ಲಿ ಪ್ರೆಷರ್ ಕೊಡ್ತಾ ಇದ್ದರೆ ನಮ್ಮ ಒಣ ಕೆಮ್ಮು ಪರಿಹಾರ ಆಗುತ್ತೆ. ಆಯಿತಾ. ಅದನ್ನು ಯಾವ ರೀತಿ ಕೊಡಬೇಕು ಅಂತೇಳಿ ನೋಡಿ, ನಾವು ಇದು ಈ ಥರ ನಾವು ಯಾವುದಾದ್ರು ಒಂದು ಇನ್ಸ್ಟ್ರುಮೆಂಟ್ ತಗೊಳ್ಬೇಕು. ಇದು ನಾನು ಚಾಕುವಿನ ಹಿಡಿ, ಇದು ನನಗೆ ಈಸಿ ಆಗುತ್ತೆ. ಅದನ್ನು ಈ ಥರ ಹಿಡ್ಕೊಳ್ಬೇಕು, ಈ ಥರ ಬುಡದಲ್ಲಿ ಹಿಡ್ಕೊಳ್ಬೇಕು. ನಾನು ಇದನ್ನು ಸ್ವಲ್ಪ ದೂರವಾಗಿ ಇಟ್ಕೊಳ್ತಿದ್ದೀನಿ, ಯಾಕೆಂದರೆ ನಿಮಗೆ ವಿಡಿಯೋ ಸರಿ ಕಾಣಬೇಕಲ್ಲ, ಅದಕ್ಕೋಸ್ಕರ ಈ ಥರ ದೂರ ಇಟ್ಕೊಳ್ತೀನಿ. ಅದೇ ರೀತಿ ಪೆನ್ನನ್ನು ಕೂಡ ತಗೊಳ್ಬೋದು, ಪೆನ್ನಿಂದಲೂ ಕೂಡ ಮಾಡ್ಬೋದು. ಈ ಥರ ಪೆನ್ ಇದ್ದರೆ ಇದನ್ನು ಈ ಥರ ಎಡ್ಜಲ್ಲಿ ಪ್ರೆಷರ್ ಕೊಡಬೇಕು, ಹೀಗೆ ಸ್ಟ್ರೈಟ್ ಅಲ್ಲ. ಇದೇ ನಂತರ ಇಲ್ಲಿ ಸ್ವಲ್ಪ ಈ ಥರ ಇದೆ ನೋಡಿ, ಈ ಥರ ಸ್ವಲ್ಪ ಚೂಪ್ ಇರಬೇಕು. ಅದು ಸ್ವಲ್ಪ ಇದು ಚಪ್ಪಟೆ ಇದೆ, ಅದಕ್ಕೋಸ್ಕರ ಇದರ ಎಡ್ಜ್ ಇದೆಯಲ್ಲ, ಎಡ್ಜಲ್ಲಿ ಪ್ರೆಷರ್ ಕೊಡಬೇಕು. ಅದಕ್ಕೋಸ್ಕರ ನಾವು ನೋಡಿ ಹೀಗೆ ಇಷ್ಟು ದೂರ ಹೀಗೆ ಇಟ್ಕೊಳ್ಬೇಕು. ಆಯಿತಾ. ಬೆರಳಲ್ಲಿ ನಾವು ಪ್ರೆಷರ್ ಕೊಟ್ಟರೆ ಸಾಕಾಗೋದಿಲ್ಲ, ಅದಕ್ಕೋಸ್ಕರ ಈ ಥರ ಇನ್ಸ್ಟ್ರೂಮೆಂಟನ್ನು ತಗೊಳ್ಬೇಕು. ಪೆನ್ನು ಅಥವಾ ಮರದ ಹಿಡಿ ಈ ಥರದ್ದೇನಾದರೂ, ವುಡನ್ ಸ್ಟಿಕ್ ಈ ಥರದ್ದೇನಾದರೂ ಕೂಡ ತಗೊಳ್ಬೋದು. ಇಷ್ಟು ದಪ್ಪ ಇರಬೇಕದು ಈ ಸೈಜಲ್ಲಿ. ಇದಕ್ಕಿಂತ ದಪ್ಪ ಆದರೂ ಪರವಾಗಿಲ್ಲ, ಇದಕ್ಕಿಂತ ಸಪೋರ ಇರಬಾರ್ದು, ಆವಾಗ ಪ್ರೆಷರು ಸಾಕಾಗೋದಿಲ್ಲ. ಈ ಥರ ಪೆನ್ನುಗಳು ಬೇಕಾದಷ್ಟಿವೆ, ಬೇರೆ ಬೇರೆ ಟೈಪ್ ಪೆನ್ನುಗಳು ಬರ್ತವೆ. ಅಂತೂ ಈ ಥರ ಈ ರೀತಿ ಇರಬೇಕು. ಅದರದ್ದು ಮೊನೆ ಆ ಥರ ಇರಬೇಕು, ತುಂಬ ಚೂಪು ಇರಬಾರ್ದು, ಸ್ವಲ್ಪ ಮೊಂಡಾಗಿರಬೇಕು ಅಲ್ವಾ. ಅದಕ್ಕೋಸ್ಕರ ಈ ಥರ ಪ್ರೆಷರ್ ಕೊಡೋದು ಹೀಗೆ. ಈ ಥರ ಈಗ ಏನು ಮಾಡಬೇಕು, ನಾನು ಇಷ್ಟು ದೂರಕ್ಕೆ ಇಟ್ಕೊಳ್ತೀನಿ. ಇಲ್ಲಿ ಈ ಥರ ಇಲ್ಲದ್ರೆ ಈ ಥರ ಇಟ್ಕೊಳ್ಬೇಕು, ಹೀಗೆ ಇಟ್ಕೊಳ್ಬೇಕು. ನೋಡಿ ಹೀಗೆ ಒಂದು ಕೈನಲ್ಲಿ ಕೂದಲನ್ನು ಬಿಡಿಸ್ಕೊಂಡು ಇನ್ನೊಂದು ಕೈನಲ್ಲಿ ಪ್ರೆಷರ್ ಕೊಡೋದು. ನಡು ನೆತ್ತಿಯಿಂದ ಹಿಂದೆ ಒಂದು ಪಾಯಿಂಟಲ್ಲಿ ಈ ಥರ ಪ್ರೆಷರ್ ಕೊಡೋದು. ನಮಗೆ ಇಲ್ಲಿಂದ ನೋವು ಶುರುವಾಗುತ್ತೆ. ತುಂಬ ಇಷ್ಟು ಜಾಗದಲ್ಲಿ ನಮಗೆ ತುಂಬ ನೋವಿರುತ್ತೆ ಒಣಕೆಮ್ಮಿರುವವರಿಗೆ. ಅದು ಪ್ರೆಷರ್ ಕೊಟ್ಟಾಗ ಮಾತ್ರ ಆ ನೋವು ನಮಗೆ ಕಾಣಿಸ್ಕೊಳ್ಳೋದು, ಸುಮ್ಮನೆ ಕೂತಾಗ ನೋವು ಕಾಣಿಸ್ಕೊಳ್ಳೋದಿಲ್ಲ. ಒಂದ್ಸಲ ಈ ಥರ ಪ್ರೆಷರ್ ಕೊಟ್ಟಾಗ ತುಂಬ ನೋವಿರುತ್ತೆ. ನಮಗೆ ಎಷ್ಟು ನೋವು ಸಹಿಸೋಕ್ಕಾಗುತ್ತೋ ಅಷ್ಟು ನಾವು ಪ್ರೆಷರ್ ಕೊಡೋದು. ಒಂದ್ಸಲ ಪ್ರೆಷರ್ ಕೊಟ್ಟರೆ 15 ಕೌಂಟಿಂದ 20 ಕೌಂಟ್ ತನಕ ನಾವು 1 to 15 ಅಥವಾ 20 ಕೌಂಟ್ ತನಕ ನಾವು ಪ್ರೆಷರ್ ಕೊಡಬೇಕು. ಈ ಬೆರಳನ್ನು ಆ ಥರ ಅಲ್ಲೇ ಇಟ್ಕೊಳ್ಬೇಕು. ಒಂದು ಕಡೆ ಪ್ರೆಷರ್ ಕೊಟ್ಟರೆ ಅಲ್ಲೇ 1 2 3 4 5 ಹಾಗೆ 15 20 ತನಕ ಅಲ್ಲೇ ಬೆರಳನ್ನು ಈ ಥರ ಇಟ್ಟಿರಬೇಕು. ಡೀಪಾಗಿ ಪ್ರೆಷರ್ ಕೊಡೋದು. ಎಷ್ಟು ನೋವು ನಮಗೆ ಸಹಿಸಲಿಕ್ಕಾಗುತ್ತೋ ಅಷ್ಟೇ ನೋವು ಪ್ರೆಷರ್ ಕೊಡೋದು, ಅಷ್ಟೇ. ಹೀಗೆ ನಮ್ಮ ಇಷ್ಟ ದೇವರ ನಾಮಜಪ ಮಾಡಿಕೊಂಡು ಪ್ರೆಷರ್ ಕೊಡಬೇಕು ಆಯಿತಾ. ಮತ್ತು ಅದರ ಪಕ್ಕ 15 ಅಥವಾ 20 ಕೌಂಟ್ ಆದಮೇಲೆ ಪುನಃ ಅದರ ಪಕ್ಕ ಕೂದಲನ್ನು ಬಿಡಿಸ್ಕೊಳ್ಳೋದು, ಮತ್ತೆ ಪಕ್ಕ ಕೊಡೋದು. ಮತ್ತು 15 ಅಥವಾ 20 ಕೌಂಟ್ ಮತ್ತೆ ಇಲ್ಲಿ ಕೊಡೋದು. ಹೀಗೆ ಹತ್ತಿರ ಇಷ್ಟು ಜಾಗದಲ್ಲಿ ನಾವು ಪ್ರೆಷರ್ ಕೊಡಬೇಕು. ಆ ಥರ ಕೊಡ್ತಾ ಇದ್ದರೆ ನಮ್ಮ ಒಣಕೆಮ್ಮು ಪರಿಹಾರ ಆಗುತ್ತೆ. ಸಾಮಾನ್ಯವಾಗಿ ಜನವರಿ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಹೆಚ್ಚಾಗಿ ಕಾಡುವಂಥ ಒಣಕೆಮ್ಮು ನಮಗೆ ಅದು ತುಂಬ ಸಮಯ ತನಕ ಇರುತ್ತೆ. ಅದು ಆ ಟೈಮಲ್ಲಿ ಗಾಳಿನೂ ಬೀಸ್ತಾ ಇರುತ್ತೆ, ಹವೆನೂ ಒಣ ಹವೆ, ವೆದರೆಲ್ಲ ಡ್ರೈ ವೆದರ್ ಆಗಿರುತ್ತೆ. ಅಂಥ ಸಂದರ್ಭದಲ್ಲಿ ನಮಗೆ ಒಣ ಕಫನು ಕೂಡ ಬರ್ತಾ ಇರುತ್ತೆ. ಸಣ್ಣ ಮಕ್ಕಳಿಂದ ಹಿಡಿದು ವಯೋವೃದ್ಧರ ತನಕನೂ ಕೂಡ ಈ ಒಣಕೆಮ್ಮು ಎಲ್ಲರಿಗೂ ಕಾಡುತ್ತೆ. ಅದು ಈ ಸಂದರ್ಭದಲ್ಲಿ ಅದು ಜನವರಿ ಫೆಬ್ರವರಿ ತಿಂಗಳಲ್ಲೇ ಹೆಚ್ಚಾಗಿ ಕಾಡೋದು. ಅವಾಗ ನಾವು ಎಷ್ಟು ಮೆಡಿಸಿನ್ ತಗೊಂಡ್ರೂ ಕೂಡ ಅದು ಪರಿಹಾರ ನಮಗೆ ಸಿಗೋದಿಲ್ಲ. ಹಗಲೆಲ್ಲ ಕೆಮ್ಮು ಇರೋದೇ ಇಲ್ಲ, ರಾತ್ರಿ ಮಲಗಿದ ತಕ್ಷಣ ನಮಗೆ ಗಂಟಲು ಕೆರೆತ, ಕಣ್ಣಲ್ಲಿ ನೀರು ಬರೋದು, ಕೆಮ್ಮಿ ಗಂಟಲು ನೋವು, ಎದೆ ನೋವು ಎಲ್ಲ ಬಂದುಬಿಡುತ್ತೆ ನಮಗೆ. ಅಕ್ಕಪಕ್ಕದವ್ರಿಗೆ ಕೂಡ ಮಲಗೋಕ್ಕಾಗಲ್ಲ, ತುಂಬ ಹಿಂಸೆ, ನಿದ್ದೆನೇ ಇರೋದಿಲ್ಲ. ನಿದ್ದೆ ಕೆಟ್ಟು ಮತ್ತೆ ಜಾಸ್ತಿ ಆಗುತ್ತೆ ನಮಗೆ ಕೆಮ್ಮು ಅಲ್ವಾ. ಬೆಳಗಿನ ಜಾವ ಒಂದು 5 ಗಂಟೆ ನಂತರ ಮತ್ತೆ ನಿದ್ದೆ ಬರುತ್ತೆ, ಅದು ಸಾಕಾಗಲ್ಲ ನಮಗೆ ನಿದ್ದೆ. ಆ ಟೈಮಲ್ಲಿ ರೆಸ್ಟ್ ಕೂಡ ನಮಗೆ ಬೇಕು, ಅಂಥ ಕಫ ಇರೋ ಟೈಮಲ್ಲಿ ಅಲ್ವಾ, ಕೆಮ್ಮೆಲ್ಲ ಇದ್ದಾಗ. ಹಾಗಾಗಿ ನಿದ್ದೆನೂ ಚೆನ್ನಾಗಿ ಮಾಡಬೇಕು ಅಂಥ ಟೈಮಲ್ಲಿ. ಈ ಕೆಮ್ಮಿಂದಾಗಿ ನಮಗೆ ನಿದ್ದೆ ಮಾಡೋಕ್ಕೂ ಆಗೋದಿಲ್ಲ, ನಾವು ಎಷ್ಟು ಮೆಡಿಸಿನ್ ತಿಂದರೂ ಕೂಡ ಕಡಿಮೆ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಮೆಡಿಸಿನ್ ತಗೊಳ್ಳೋದೇನೆ ನಾವು ಈ ರೀತಿ ಇಷ್ಟು ಜಾಗಕ್ಕೆ ಪ್ರೆಷರ್ ಕೊಡೋದ್ರ ಮೂಲಕ ಒಣಕೆಮ್ಮನ್ನು ಪರಿಹಾರ ಮಾಡ್ಕೊಳ್ಬೋದು. ಮಕ್ಕಳಿಗೂ ಈ ಥರನೇ ಪ್ರೆಷರ್ ಕೊಡೋದು, ದೊಡ್ಡವರಿಗೂ ಕೂಡ ಹಾಗೆ ಈ ಥರ ಪ್ರೆಷರ್ ಕೊಡ್ತಾ ಹೋಗೋದು ಅಷ್ಟೇ ಆಯಿತಾ. ಈ ಥರ ಪ್ರೆಷರ್ ಕೊಡ್ತಾ ಇದ್ದ ಹಾಗೆ ಅಲ್ಲಿ ಒಂಥರ ಡ್ರೈ ಆಗಿರೋ ಕಫಗಳೇನಿದೆ ಅದು ಕರಗಿ ಹೋಗುತ್ತೆ, ಮೆಲ್ಟ್ ಆಗಿ ನಮ್ಮ ದೇಹದ ಮೂಲಕ ತಲೆಯಿಂದ ದೇಹಕ್ಕೆ ಇಳಿದು ರಕ್ತದ ಮೂಲಕ ವಿಲೀನಗೊಳ್ಳುತ್ತೆ. ಇಲ್ಲದೆ ಹೋದರೆ ನಮ್ಮ ಗಂಟಲಿನ ಮೂಲಕ ನಮಗೆ ಕಫ ಬಂದು ಅದು ದೇಹದ ಮೂಲಕ ಹೊರಟೋಗುತ್ತೆ ಆಯಿತಾ.
ಒಣ ಕಫ ಹೊರಟು ಹೋಗಿ ಮತ್ತು ಇಲ್ಲಿ ಏನಿದೆ ಟಾಕ್ಸಿನ್ನು, ನಮಗೆ ಒಣ ಕೆಮ್ಮಿಗೆ ತೊಂದರೆ ಆಗುವಂಥ ಏನು ಟಾಕ್ಸಿನ್ ಇದೆ ಅದೆಲ್ಲ ಹೊರಟು ಹೋಗುತ್ತೆ ಈ ಥರ ಪ್ರೆಷರ್ ಕೊಟ್ಟಾಗ, ಆಯಿತಾ. ಆ ಮೂಲಕಲ್ಲಿ ರಕ್ತ ಸಂಚಾರ ಕ್ಲೀನಾಗಿ ಆಗುತ್ತೆ, ಅಷ್ಟೇ, ಆಯಿತಾ. ಹಾಗಾಗಿ ಈ ಥರ ನಾವು ಪ್ರೆಷರ್ ಕೊಡ್ತಾ ಇರೋದು ನೋಡಿ, ಹೀಗೆ ಪ್ರೆಷರ್ ಕೊಡೋದು. ಇದನ್ನು ನಾವು ದಿವಸದಲ್ಲಿ 3 ಸಲ ಮಾಡಬೇಕು. ಒಣಕೆಮ್ಮು ತುಂಬ ಇರುವವರು ದಿವಸದಲ್ಲಿ 3 ಸಲ ಮಾಡಿದರೆ ಬೇಗ ಪರಿಹಾರ ಆಗುತ್ತೆ. ಒಂದು ವಾರದಲ್ಲೇ 2-3 ದಿವಸದಲ್ಲೇ ಕಡಿಮೆ ಆಗುತ್ತೆ. ಒಂದು ವಾರದಲ್ಲಿ ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ದಿವಸದಲ್ಲಿ 1 ಸಲ ಮಾಡಿದರೆ ಮತ್ತೆ ನಿಧಾನ. ಅದು ಏನು ಮಾಡಬೇಕು ಅಂದರೆ ಬೆಳಗ್ಗೆ ಒಂದು ಸಲ, ಮಧ್ಯಾಹ್ನ ಒಂದು ಸಲ, ರಾತ್ರಿ ಒಂದು ಸಲ ಮಾಡ್ಕೊಳ್ಬೇಕು. ಮಲ್ಕೊಳ್ಳೋ ಮೊದಲು ಒಂದು ಸಲ, ಬೆಳಗ್ಗೆ ಎದ್ದಾಗ ಮಧ್ಯಾಹ್ನ. ಅದೇ ಮತ್ತು ಊಟದ ನಂತರ ನಾವು ಊಟದ ಮೊದಲು ಮಾಡ್ಬೋದು, ಆ ಥರ ಏನಿಲ್ಲ. ಯಾವ ಟೈಮಲ್ಲಿ ಬೇಕಿದ್ದರೂ ನಿಮಗೆ ಫ್ರೀ ಮಾಡಿಕೊಂಡು ಮಾಡಬೇಕು. 20 ಮಿನಿಟ್ಸ್ ತನಕ ಟೈಮ್ ಬೇಕಾಗುತ್ತೆ ಒಂದು ಸಲ ಮಾಡ್ಕೊಳ್ಳೋಕ್ಕೆ, ಈ ಥರ ಪ್ರೆಷರ್ ಕೊಡಲಿಕ್ಕೆ. ಅಷ್ಟೇ, ಕೊಡ್ತಿದ್ದ ಹಾಗೆ ನಿಮಗೆ ಪರಿಹಾರ ಸಿಗುತ್ತೆ. ಒಂದು ದಿವಸ 2ನೇ ದಿವಸದಲ್ಲಂತೂ ಕೆಮ್ಮು ಕಡಿಮೆನೇ ಆಗಿಬಿಡುತ್ತೆ. ಆದರೆ ನಾವು ಎಷ್ಟು ಸಲ ಪ್ರೆಷರ್ ಕೊಡ್ತೀವಿ ಅಷ್ಟು ಬೇಗ ಕಡಿಮೆ ಆಗುತ್ತೆ, ಆಯಿತಾ. ಹಾಗಾಗಿ ಈ ಥರ ಪ್ರೆಷರ್ ಕೊಡ್ತಾ ಇರೋದು ನೋಡಿ, ಹೀಗೇ ಕೊಡೋದು, ಇಷ್ಟು ಜಾಗಕ್ಕೆ ಪ್ರೆಷರ್ ಕೊಡೋದು. ಒಣಕೆಮ್ಮು ತಕ್ಷಣವೇ ಶುರುವಾಗೋದಿಲ್ಲ. ಅದು ಏನಾಗುತ್ತೆ ಅಂದರೆ ಫಸ್ಟ್ ನಮಗೆ ಒಂದು ಸಲ ಶೀತ ಆಗಿಬಿಡುತ್ತೆ, ಆಮೇಲೆ ನೆಗಡಿ ಆಗುತ್ತೆ. ನೆಗಡಿಯಾಗಿ ಒಂದು ಸಲ ಗಂಟಲೆಲ್ಲ ಕಫ ಬರ್ತಾ ಇರುತ್ತೆ. ಅದು ಆ ಥರ ಪ್ರೋಸೆಸ್ ಆಗಿ ಮೆಡಿಸಿನ್ ತಗೋತೀವಿ. ಒಂದು 15 ದಿವಸದ ಮೇಲೆ ಮತ್ತೇನಾಗುತ್ತೆ, ಸ್ಲೋಲಿ ಏನಾಗುತ್ತೆ, ಮೆಡಿಸಿನ್ ಜ್ವರ ಬಂದಿರುತ್ತೆ, ಜ್ವರನೂ ಕಡಿಮೆ ಆಗುತ್ತೆ, ಮೆಡಿಸಿನ್ ಎಲ್ಲ ತಗೊಂಡು ಎಲ್ಲ ಕಡಿಮೆ ಆಗುತ್ತೆ. ಕೊನೆಗೆ ಡ್ರೈ ಕಫ್ ಹಾಗೇ ಉಳಿದಿರುತ್ತೆ ಕೊನೆಗೆ ಅಲ್ವಾ. ಒಂದು 15 ದಿವಸ 20 ದಿವಸ ಆದಮೇಲೆ ಡ್ರೈ ಕಫ್, ಅದು ಮತ್ತೆ ತಿಂಗಳುಗಟ್ಟಲೆ ಕಡಿಮೆ ಆಗೋದಿಲ್ಲ. ನಮಗೆ ಎಷ್ಟು ಇದ್ರೂ ಕಡಿಮೆ ಆಗೋಲ್ಲ. ಆವಾಗ ನಾವು ಏನು ಮಾಡಬೇಕು, ಇದನ್ನು ಮಾಡ್ಕೊಳ್ಬೇಕು, ಬೇಗ ಕಡಿಮೆ ಆಗುತ್ತೆ ಆವಾಗ, ಆಯಿತಾ. ಪ್ರೆಷರ್ ಕೊಡ್ತಾ ಇದ್ರೆ ಆಯಿತು ನೋಡಿ, ಹೀಗೆ ಕೊಡೋದು. ಹಾಗಾಗಿ ಒಂದು ಸಲ ಮಾಡಿದ ಮೇಲೆ ಒಂದು 3 ಗಂಟೆ ಅಥವಾ 4 ಗಂಟೆ ಬಿಟ್ಟು ಮತ್ತೆ ಪುನಃ ಮಾಡೋದು, ಮತ್ತೆ ಪುನಃ 4 ಗಂಟೆ ಬಿಟ್ಟು ಅಥವಾ 3 ಗಂಟೆ ಬಿಟ್ಟು ಪುನಃ ಮಾಡೋದು ಅಂತ ದಿವಸದಲ್ಲಿ 3-4 ಸಲ ಈ ಥರ ಮಾಡ್ತಾ ಇದ್ದರೆ ಬೇಗ ಪರಿಹಾರ ನಮಗೆ ಕಂಡುಕೊಳ್ಬೋದು, ಆಯಿತಾ. ಗೊತ್ತಾಯ್ತಲ್ವಾ. ಹೀಗೆ ಮಾಡ್ಕೊಳ್ಳೋದು ನೋಡಿ, ಹೀಗೆ ಕೊಡೋದು ಟ್ರೀಟ್ಮೆಂಟ್. ಇಷ್ಟೇ, ಇನ್ನೇನು ಬೇಡ, ಯಾವ ಮೆಡಿಸಿನ್ ಬೇಡ, ಏನು ಬೇಡ. ಈ ಸಂಜೀವನ ಥೆರಪಿಯಲ್ಲಿ ಈಸಿಯಾಗಿ ಒಂದು ದಿವಸದಲ್ಲಿ ಒಂದು ಅರ್ಧ ಗಂಟೆ ಸಮಯ ಮೀಸಲಿಟ್ಟರೆ ಆಯಿತು. ಅಂದರೆ 2-3 ಸಲ ಮಾಡಬೇಕಾದ್ರೆ 1-2 ಗಂಟೆನಾದರೂ ಸಮಯ ಮೀಸಲಿಡಬೇಕು ಅಷ್ಟೇ. ಔಷಧ ಇಲ್ಲದೇ ಪರಿಹಾರ ಸಿಗೋದಾದರೆ ಮಾಡೋಕ್ಕೇನು ಅಲ್ವಾ, ಒಳ್ಳೆಯದೇ ಅಲ್ವಾ. ಹಾಗಾಗಿ ನಾವು ಕೆಮ್ಮನ್ನು ಹಾಗೆ ಕಡೆಗಣಿಸಿದರೆ ನಾವು ನೆಕ್ಸ್ಟು ಇನ್ಯಾವುದೋ ಕಾಯಿಲೆಗೆ ಆಹ್ವಾನ ಕೊಟ್ಟಂತಾಗುತ್ತೆ. ಹಾಗಾಗಿ ಬೇಗ ಇದನ್ನು ಪರಿಹಾರ ಮಾಡ್ಕೊಳ್ಬೋದು, ಆಯಿತಾ. ಗೊತ್ತಾಯ್ತಲ್ವ. ಇಷ್ಟೇ, ಈ ನಡುನೆತ್ತಿಯಿಂದ ಹಿಂದೆ ಇಷ್ಟು ಜಾಗಕ್ಕೆ ನಾವು ಡೀಪಾಗಿ ಪ್ರೆಷರ್ ಕೊಡೋದು. ಒಂದು ಸಲ ಬೆರಳಿಟ್ಟರೆ 1ರಿಂದ 15 ಅಥವಾ 20 ಕೌಂಟ್ ಅಲ್ಲೇ ಇಟ್ಕೊಳ್ಳೋದು. ಪುನಃ ಅದರ ಪಕ್ಕ ಹೀಗೆ ಒಂದು ಕೈಯಲ್ಲಿ ಕೂದಲನ್ನು ಸರಿ ಮಾಡ್ಕೊಳ್ಳೋದು, ಇನ್ನೊಂದು ಕೈಯಲ್ಲಿ ಪ್ರೆಷರ್ ಕೊಡೋದು, ಅಷ್ಟೇ, ಆಯಿತಾ. ಗೊತ್ತಾಯ್ತಲ್ವ. ಸರ್ವೇ ಜನಾಃ ಸುಖಿನೋ ಭವಂತು.